ನಮಸ್ಕಾರ. ನಾನು ನಿಮ್ಮ ರಮೇಶ್ ಕಡಾರ್, ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ನಿಕಟಪೂರ್ವ ಅಧ್ಯಕ್ಷ, ತೋಣಗಲ್ ಹೋಬಳಿ. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನನಗೆ ಅತಿ ಇಷ್ಟವಾದಂಥ ಕವಿ ಯಾರಂದರೆ ಡಿ.ವಿ. ಗುಂಡಪ್ಪನವರು. ಆದ ಕಾರಣ ಡಿ.ವಿ. ಗುಂಡಪ್ಪನವರ ಕಗ್ಗಗಳನ್ನೊಂದು ತಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಬದುಕು ಜಟಕಾ ಬಂಡಿ, ಬದುಕು ಜಟಕಾ ಬಂಡಿ, ವಿಧಿಹದರ ಸಾಯೇಬ. ಕುದುರೆ ನೀನ್ ಅವನು ಕೇಳ್ದಂತೆ ಪಯಣಿಗನು, ಕುದುರೆ ನೀನ್ ಅವನು ಕೇಳ್ದಂತೆ ಪಯಣಿಗನು. ಮದುವೆಗೂ ಮಸಣಕ್ಕೋ ಗೆಂದ ಕಡೆಗೋಡು, ಪದ ಖುಷಿಯ ನೆಲಕ್ಕಿಯುವುದು ಮಂಕುತಿಮ್ಮ, ಪದ ಖುಷಿಯ ನೆಲಕ್ಕಿಯುವುದು ಮಂಕುತಿಮ್ಮ. ಇಳಿಗಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಇಳಿಗಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ. ಫಲಮಾಗು ಒಂದು ತುತ್ತೂರಿ ಧ್ವನಿಯಿಲ್ಲ, ಫಲಮಾಗು ಒಂದು ತುತ್ತೂರಿ ಧ್ವನಿಯಿಲ್ಲ. ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ. ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಹಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರೆಯ ಬರಹಕ್ಕೆ ಮೊದಲಿಗನಾರು. ಲೆಕ್ಕವಿರಿಸಿಲ್ಲ ಜಗತ್ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನೆನಗೆ ಮಂಕುತಿಮ್ಮ, ದಕ್ಕುವುದೇ ಜಸ ನೆನಗೆ ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿಸುರಿಗೆ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನಗುವುದು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಗುವ ಕೇಳುವ ನಗಿಸುವುದು ಅತಿಶಯದ ಧರ್ಮ. ನಗುವ ನಗಿಸಿ ನಗಿಸಿ ನಗುತ್ತಾ ಬಾಳುವ ವರವ ಮೀಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ ಅಂತ ಹೇಳಿದ್ರೆ ಏನಂದರೆ, ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ. ನಗುವ ಕೇಳುತ್ತಾ ನಗಿಸುವುದು ಅತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ್ತಾ ಬಾಳುವ ವರಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ ಅಂತ. ಎಷ್ಟು ಅರ್ಥಗರ್ಭಿತವಾಗಿ ಡಿ.ವಿ.ಜಿ. ಬರೆದಿದ್ದಾರೆ. ತಮ್ಮೆಲ್ಲರಿಗೂ ಕೇಳಿದ್ದಕ್ಕೆ ಅನಂತ ಧನ್ಯವಾದಗಳು. ನಮಸ್ಕಾರ. ಹಾಗೆಯೇ ನಮ್ಮ ಕನ್ನಡಿಗರು ವಿಶ್ವಾದ್ಯಂತ ಬೆಳಗಬೇಕು, ಕನ್ನಡ ಬೆಳಿಬೇಕು, ಕನ್ನಡವನ್ನು ಹೆಚ್ಚಾಗಿ ನಾವು ಬಳಸಿ ಇಂಥ ಕವಿಗಳದ್ದು ಕವಿತೆಗಳನ್ನು, ಪದ್ಯಗಳನ್ನು, ಗದ್ಯಗಳನ್ನು ಎಲ್ಲರೂ ನವೆಂಬರ್ 1 ಅಂತಲ್ಲ, ವರ್ಷ ಪೂರ್ತಿ ಕನ್ನಡವನ್ನು ಮೆರೆಸುವ ಕೆಲಸ ಮಾಡಬೇಕು. ಹಾಗೆಯೇ ಕನ್ನಡಿಗರಿಗೆ ಹೆಚ್ಚಿನದಾಗಿ ಪ್ರಾಧಾನ್ಯತೆ ಸಿಗಬೇಕು. ಜೊತೆಗೆ ನಮ್ಮ IT ಮತ್ತು BT ಕಂಪ್ನಿಗಳಲ್ಲೂ ಕೂಡ ಕನ್ನಡಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಬೇಕಂತ, ಹಾಗೆ ಕನ್ನಡಕ್ಕಾಗಿ ನಾವು ಯಾವತ್ತಿಗೂ ಹೋರಾಟಕ್ಕೆ ಸಿದ್ಧ. ಕನ್ನಡ ಜಲ ನೆಲ ಆದಷ್ಟು ಸಂರಕ್ಷಣೆ ಮಾಡೋಣ ಎಂದು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಜೈ ಕರ್ನಾಟಕ. ನಮಸ್ಕಾರ. ನಾನು ನಿಮ್ಮ ರಮೇಶ್ ಕಡಾರ್, ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ನಿಕಟಪೂರ್ವ ಅಧ್ಯಕ್ಷ, ತೋಣಗಲ್ ಹೋಬಳಿ. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನನಗೆ ಅತಿ ಇಷ್ಟವಾದಂಥ ಕವಿ ಯಾರಂದರೆ ಡಿ.ವಿ. ಗುಂಡಪ್ಪನವರು. ಆದ ಕಾರಣ ಡಿ.ವಿ. ಗುಂಡಪ್ಪನವರ ಕಗ್ಗಗಳನ್ನೊಂದು ತಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಬದುಕು ಜಟಕಾ ಬಂಡಿ, ಬದುಕು ಜಟಕಾ ಬಂಡಿ, ವಿಧಿಹದರ ಸಾಯೇಬ. ಕುದುರೆ ನೀನ್ ಅವನು ಕೇಳ್ದಂತೆ ಪಯಣಿಗನು, ಕುದುರೆ ನೀನ್ ಅವನು ಕೇಳ್ದಂತೆ ಪಯಣಿಗನು. ಮದುವೆಗೂ ಮಸಣಕ್ಕೋ ಗೆಂದ ಕಡೆಗೋಡು, ಪದ ಖುಷಿಯ ನೆಲಕ್ಕಿಯುವುದು ಮಂಕುತಿಮ್ಮ, ಪದ ಖುಷಿಯ ನೆಲಕ್ಕಿಯುವುದು ಮಂಕುತಿಮ್ಮ. ಇಳಿಗಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಇಳಿಗಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ. ಫಲಮಾಗು ಒಂದು ತುತ್ತೂರಿ ಧ್ವನಿಯಿಲ್ಲ, ಫಲಮಾಗು ಒಂದು ತುತ್ತೂರಿ ಧ್ವನಿಯಿಲ್ಲ. ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ. ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ.
ಹಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರೆಯ ಬರಹಕ್ಕೆ ಮೊದಲಿಗೆ ನಾರು. ಲೆಕ್ಕವಿರಿಸಿಲ್ಲ ಜಗತ್ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿಸುರಿಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನಗುವುದು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುವ ನಗಿಸುವುದು ಅತಿಶಯದ ಧರ್ಮ. ನಗುವ ನಗಿಸಿ ನಗಿಸಿ ನಗುತ್ತಾ ಬಾಳುವ ವರವ ಮೀಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ ಅಂತೇಳಿದ್ರೆ ಏನಂದರೆ, ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತಾ ನಗಿಸುವುದು ಅತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ್ತಾ ಬಾಳುವ ವರಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ ಅಂತ. ಎಷ್ಟು ಅರ್ಥಗರ್ಭಿತವಾಗಿ ಡಿ ವಿ ಜಿ ಬರೆದಿದ್ದಾರೆ. ತಮ್ಮೆಲ್ಲರಿಗೂ ಕೇಳಿದ್ದಕ್ಕೆ ಅನಂತ ಧನ್ಯವಾದಗಳು. ನಮಸ್ಕಾರ. ಹಾಗೆಯೇ ನಮ್ಮ ಕನ್ನಡಿಗರು ವಿಶ್ವಾದ್ಯಂತ ಬೆಳಗಬೇಕು, ಕನ್ನಡ ಬೆಳಿಬೇಕು, ಕನ್ನಡವನ್ನು ಹೆಚ್ಚಾಗಿ ನಾವು ಬಳಸಿ ಇಂಥ ಕವಿಗಳದ್ದು ಕವಿತೆಗಳನ್ನು, ಪದ್ಯಗಳನ್ನು, ಗದ್ಯಗಳನ್ನು ಎಲ್ಲರೂ ನವಂಬರ್ 1 ಅಂತಲ್ಲ, ವರ್ಷ ಪೂರ್ತಿ ಕನ್ನಡವನ್ನು ಮೆರೆಸುವ ಕೆಲಸ ಮಾಡಬೇಕು. ಹಾಗೆಯೇ ಕನ್ನಡಿಗರಿಗೆ ಹೆಚ್ಚಿನದಾಗಿ ಪ್ರಾಧಾನ್ಯತೆ ಸಿಗಬೇಕು. ಜೊತೆಗೆ ನಮ್ಮ IT ಮತ್ತು BT ಕಂಪ್ನಿಗಳಲ್ಲೂ ಕೂಡ ಕನ್ನಡಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಬೇಕಂತ, ಹಾಗೆ ಕನ್ನಡಕ್ಕಾಗಿ ನಾವು ಯಾವತ್ತಿಗೂ ಹೋರಾಟಕ್ಕೆ ಸಿದ್ಧ. ಕನ್ನಡ ಜಲ ನೆಲ ಆದಷ್ಟು ಸಂರಕ್ಷಣೆ ಮಾಡೋಣ ಎಂದು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಜೈ ಕರ್ನಾಟಕ.